ನಮಸ್ಕಾರ ವೀಕ್ಷಕರೇ, ಜ್ಯೋತಿಷ್ಯ ಬ್ರಹ್ಮ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ. ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ದಿನಾಂಕ 25ನೇ ತಾರೀಕು ಹುಟ್ಟಿದವರ ಭವಿಷ್ಯ ಯಾವ ರೀತಿ ಇರುತ್ತೆ, ಹಾಗೇನೇ ಅವರು ಯಾವ ಉದ್ಯೋಗವನ್ನು ಮಾಡಬಹುದು, ಅವರ ಆರೋಗ್ಯ ಯಾವ ರೀತಿ ಇರುತ್ತೆ, ಯಾವ ಬಣ್ಣ ಆಗಬರುತ್ತೆ, ನಂಬರ್ ಆಗಬರುತ್ತೆ, ಹಾಗೇನೇ ವರಮಹಾಲಕ್ಷ್ಮಿ ವ್ರತಾಚರಣೆಯನ್ನು ಹೇಗೆ ಮಾಡಬೇಕು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾಕೆ ಇಷ್ಟು ಮಹತ್ವವನ್ನು ನೀಡಲಾಗಿದೆ, ಇದೆಲ್ಲವನ್ನು ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಜ್ಯೋತಿಷ್ಯ ಬ್ರಹ್ಮ ಆರ್ಯವರ್ಧನ್ ಗುರುಜಿಯವರು. ಬನ್ನಿ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಗುರುಜಿ ನಮಸ್ಕಾರ. ಓಂ ಬ್ರಹ್ಮ ದೇವಾಯ ನಮಃ. ಗುರುಜಿ, ದಿನಾಂಕ 25ನೇ ತಾರೀಕಿಂದು ಹುಟ್ಟಿದವರ ಭವಿಷ್ಯ, ಅದ್ರ ಬಗ್ಗೆ ನಾವು ಮತ್ತಷ್ಟು ಮಾತನಾಡೋಣ. ಗುರುಗಳೇ, ಒಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ ನೋಡೋಣ. ಜ್ಯೋತಿ ಕರೆ ಮಾಡಿದ್ದಾರೆ. ನಮಸ್ತೆ ಅಮ್ಮ, ನಮ್ಮ ಧ್ವನಿ ಕೇಳಿಸ್ತಾ ಇದೆಯಾ? ಕೇಳಿಸ್ತಾ, ನಾನು ಶಶಿಕಲಾ ಅಂತ ಮೇಡಮ್. ಓಕೆ, ಯಾರ ಬಗ್ಗೆ ಕೇಳಬೇಕು ಮೇಡಮ್? ನನ್ನ ಮಗನ ಬಗ್ಗೆ ಕೇಳಬೇಕು. ಓಕೆ ಅಮ್ಮ, ಅವ್ರ ನಕ್ಷತ್ರ ಮತ್ತೆ ರಾಶಿ ತಿಳಿಸಿ ಅಮ್ಮ. ಮೇಡಮ್, ಅವನು ಹುಟ್ಟಿದ ದಿನಾಂಕ 26 ಡಿಸೆಂಬರ್ 2012. ನಿಮಗೆ ನಕ್ಷತ್ರ ಗೊತ್ತಿದ್ಯಾ? ನಕ್ಷತ್ರ ವೃಷಭ ರಾಶಿ, ರೋಹಿಣಿ ನಕ್ಷತ್ರ ಮೇಡಮ್. ಓಕೆ ಅಮ್ಮ, ಗುರುಜಿ ಅವರಿದ್ದಾರೆ, ಮಾತನಾಡಿ, ಪ್ರಶ್ನೆ ಏನಿದೆ ಕೇಳಿ. ಹಾ ಸರ್, ಮಧ್ಯಾಹ್ನ 3:41ಕ್ಕೆ ಗುರುಜಿ. ಏನಮ್ಮ ಪ್ರಶ್ನೆ? ಮಗದು, ನಮ್ದು ಮಗಂದು ಸ್ವಲ್ಪ ವಿದ್ಯಾಭ್ಯಾಸದ ಬಗ್ಗೆ, ಮುಂದಿಂದ ಅದ್ರ ಬಗ್ಗೆ ಕೇಳಲಿಕ್ಕಿತ್ತು. ನಮಸ್ಕಾರ ಗುರುಗಳ, ನಿಮ್ದು ನಾನು ಪ್ರೋಗ್ರಾಮ್ ನೋಡ್ತೇನೆ. ಈಗ ನಮ್ಮ ಬಾಡಿ ಎಲ್ಲ ಶೇಕ್ ಆಗ್ತಾ ಇದೆ, ನಂದು ಅಷ್ಟು ಖುಷಿ ಆಗ್ಬಿಟ್ಟಿದೆ. ನನ್ಗೆ ಪ್ರತಿ ದಿವಸ ಕಾಯ್ತಾ ಇರ್ತಾನೆ ಮಕ್ಕಳ ಹತ್ರ, ರಿಮೋಟ್ ಕಸ್ಕೊಂಡೆಲ್ಲ ನೋಡ್ತೇನೆ ನಿಮ್ದು ಪ್ರೋಗ್ರಾಮ್ ಸ್ಟಾರ್ಟ್ ಆಯ್ತು ಅಂದ್ರೆ. ಕಾರಣ ಏನು ಕಮ್ಮ? ಏನು ಸರ್, ನೀವು ಮಾತಾಡೋ ರೀತಿ ಸರ್, ನಾನು ಪ್ರತಿ ಒಂದು ಅಷ್ಟು ಸುಲಭವಾಗಿ ಯಾವ್ದನ್ನು ನಂಬಲ್ಲ. ಆದ್ರೆ ನೀವು ಹೇಳೋ ಪ್ರತಿ ಒಂದು ಮಾತು ನಾನು ಟ್ರೈ ಮಾಡ್ತೇನೆ, ಪ್ರಾಕ್ಟಿಕಲಾಗಿ ವಿಚಾರ ಮಾಡ್ತೇನೆ, ಹೌದು ಅಲ್ವಾ ಹೌದು ಅಲ್ವಾ. 100ಕ್ಕೆ 40 ಮಟ್ಟಿಗೆ 90% ಯಾರು ಹೇಳಲ್ಲ ಸರ್ ಗುರುಜಿ, ಅಷ್ಟು ಕರೆಕ್ಟ್. ಕರೆಕ್ಟ್ ಅಂದ್ರೆ ಕರೆಕ್ಟ್ ನನ್ ಎಷ್ಟು, ನೀವು ಒಮ್ಮೆ ಹೇಳಿದ್ರಿ ಜೆ ಅನ್ನೋ ಅಕ್ಷರದವರು ಸಾಮಾನ್ಯವಾಗಿ ಸ್ಟಾರ್ಟಿಂಗ್ ಹೆಣ್ಮಕ್ಳೇ ಹುಟ್ಟಿದ್ದಾರೆ. ನನ್ ನಮ್ಮೆಲ್ಲ ಕಡೆ ಜೀವನ ಅಕ್ಷರ ಹುಡುಕದೆ ನೋಡ್ರೆ ನಿಜ, ಸುಮಾರು 100ರಲ್ಲಿ 80% ಎಲ್ರಿಗೂ ಹೆಣ್ಮಕ್ಳೇ ಫಸ್ಟ್ ಹುಟ್ಟಿದ್ರು. ಈ ವಿಷಯ ಅಂತಲ್ಲ, ಪ್ರತಿ ಒಂದ್ರಿಗೂ ನಾನು ನಿಮ್ದು ವಿಷಯನ ನಾನು ಈಗ ಮಾಡಿದಾಗ ರಿಯಲಿ ಅಷ್ಟು ಖುಷಿ ಆಗ್ತಿದೆ ಗುರುಗಳೇ. ನನ್ಗೆ ಅದಕ್ಕೆ ನನ್ನ ಮಗನ ಭವಿಷ್ಯ ಹೆಂಗಿದೆ ನಿಮ್ ಬಾಯಿಂದ ಬಂದ್ರೆ 100ಕ್ಕೆ 100 ಸತ್ಯ ಆಗಿರತ್ತೆ. ಅದು ಅದಕ್ಕೆ ನಾನು ಕೇಳ್ತಾ ಇರೋದು. ಹಲೋ, ಮಗನ ಬಗ್ಗೆ ಕೇಳಬೇಕಾ ಪೂರ್ತಿ? ಹಾ ಹೌದು ಸರ್. ಏನ್ ಓದಿಸ್ಬೇಕು ಅಂತ ಇದ್ರ? ವಿಶಾಲ್ ಅಂತ ಹೆಸರಿಟ್ಟಿದ್ದೇನೆ ಸರ್ ಗುರುಜಿ ಅವನಿಗೆ. ವಿಶಾಲ್ ಎಲ್ಲ ನೆನ್ ಕೊಡಲ್ಲ, ವಿಶಾಲ್ ಅನ್ನ ಎಲ್ಲಿ ಎಂಡ್ ಆಗುತ್ತಲ್ಲ ನೇಮ್ ಅಲ್ಲ. ಎಲ್ಲೆಲ್ಲಿ ಸರ್, ಅದನ್ನೊಂದು ಹೇಳಿದ್ರಿ ಗುರುಗಳೇ, ಎಲ್ಲ ನಂಬರ್ ಹೋಗ್ತಾ ಹೋಗ್ತಾ ಹೆಚ್ಚು ಸಕ್ಸಸ್ ಅನ್ನ ಕೊಡಲ್ಲ ಅಂತ ಅದನ್ನ ನಾನು ಕೇಳಿದ್ದೇನೆ. ಎಲ್ ಎಂಡ್ ಆಗ್ಬೋದು ನಂದು ಶಶಿಕಲಾ, ನಾನು ಸ್ಟಾರ್ಟಿಂಗ್ ಅಲ್ಲಿ ನಾನು ಒಬ್ಳು ಟೀಚರ್ ಇದ್ದೆ, ಸ್ಟಾರ್ಟಿಂಗ್ ಇಂದ ತುಂಬಾ ಸಹ ಇದಿತ್ತು, ಆಮೇಲೆ ಹೋಗ್ತಾ ಹೋಗ್ತಾ ಯಾಕೋ ಡೌನ್ ಆಗ್ಬಿಡ್ತೇವೆ ನಾವು ಅನಿಸ್ತಾ ಇದೆ ನನ್ಗೆ. ಈ ಎಲ್ಲು ನೋಡಿ, ನೋಡಿ ನಿಖಿಲ್ ಫಸ್ಟ್ ಎಡ್ಕಿನ್ನ ಮಂಡ್ಯದಲ್ಲಿ ಸೋತೋದ್ರು ಖಂಡಿತಲ್ಲ ಕೂಡ. ನಿಖಿಲ್ ನಾನು ಯಾವಾಗಲೂ ನೇಮ್ ಚೆನ್ನಾಗಿಲ್ಲ ಅನ್ವೆ. ಪ್ರಜ್ವಲ್ ಖಂಡಿತಲ್ಲೂ ಕೂಡ, ಖಂಡಿತಲ್ಲೂ ಕೂಡ ಅಲ್ಲಿ ಸಾಕಷ್ಟು ಡಿಸ್ಟರ್ಬ್, ಭಾಳ ಸಿನಿಮಾ ಆಕ್ಟರ್ಗಳ ಮನೇಲಿ ಪ್ರಜ್ವಲ್ ಅನ್ನೋ ನೇಮ್ಗಳು ಇಟ್ಟಿದ್ದಾರೆ ಖಂಡಿತಲ್ಲೂ ಕೂಡ. ಇವೆಲ್ಲ ನೇಮ್ಸ್ಗಳಿಗೇನು ಅರ್ಗ ಅಂತ ಇಲ್ಲ, ತಂದೆ ಸಾಕಿದ ಜೀವನ ಬದುಕ್ಬೋದು ಹೊರತು ತಾನು ಬದುಕೋದು ತುಂಬ ಕಷ್ಟಗಳಿರ್ತವೆ. ಬೇರೆಯವ್ರ ಕಾರ್ ಓಡಿಸೋದಕ್ಕಿಂತ ನಮ್ಮ ಕಾರ್ ಓಡಿಸ್ಬೇಕಾದ್ರೆ ಗೊತ್ತಾಗುತ್ತೆ. ಹೇಳಿ ಡೇಟ್ ಆಫ್ ಬರ್ತ್ ಹೇಳಿ ಮಗೋದು, ಅಷ್ಟು ಕೇಳ್ತಾ ಇದ್ರ. ಡಿಸೆಂಬರ್ 2012 ಮಧ್ಯಾಹ್ನ 3:41ಕ್ಕೆ ಗುರುಗಳೇ. 2012 ಹುಟ್ಟಿರೋದ ಮಗು, ಇವಾಗ ಏನ್ ಏನ್ ಓದ್ತವ್ರೆ? ಈಗ 4ನೇ ಕ್ಲಾಸ್ ಓದ್ತಾ ಇದ್ದಾನೆ. ಅಭ್ಯಾಸದಲ್ಲಿ ತುಂಬಾ ಚೆನ್ನಾಗಿದ್ದಾನೆ ಗುರುಗಳು, ಒಂದು ಸರಿ ನೋಡಿದ್ರೆ ಸಾಕು ಅವನಿಗೆ. ಆದ್ರೆ ರಿಯಲ್ ಲೈಫ್ ಅಲ್ಲಿ ಸ್ವಲ್ಪ ಒಂಥರ ಸೈಲೆಂಟ್, ಏಕದಮ್ ಶಾರ್ಪ್ ಇಲ್ಲ. ಅಭ್ಯಾಸದಲ್ಲಿ ಹಿಂಗ ನೋಡಿ ಹಿಂಗ್ ಬಿಟ್ರೆ ಸಾಕಾಗ್ತದೆ. ಟೈಮಿಂಗ್ಸ್ ಏನು? ಮಧ್ಯಾಹ್ನ 3:41 ಗುರುಗಳೇ. ಯಾವ ಊರು? ನಾವು ಹೊನ್ನಾವರ ಉತ್ತರ ಕನ್ನಡದಿಂದ. ಹೊನ್ನಾವರ ಏನ್ ಅಡುಗೆ ಮಾಡಿದ್ರೆ? ಏನ್ ಗುರುಗಳೇ? 26ನೇ ತಾರೀಕಾ? ಹಾ, 26ನೇ ತಾರೀಕು ಡಿಸೆಂಬರ್. ಡಿಸೆಂಬರ್ 2012. ಯಾವ ವಾರ ಹುಟ್ಟಿರೋದು? ಅವ್ನು ಹುಟ್ಟಿರೋದು ಬುಧವಾರ ಗುರುಗಳೇ. ಬುಧವಾರ ಏನ್ ಊಟ ಮಾಡಿದ್ರೆ? ಇವತ್ತು ತರಕಾರಿ ಅನ್ನ ಸಾರು.
ಬಾಕಿಸ ಕೋಳಿ ಪುರಿ ಇಲ್ಲ ದುರ್ಗಡೆ ಇವತ್ತು ನಮ್ದು ಸೋಮವಾರ ಅಲ್ಲ ಇಲ್ಲ ಇವತ್ತಲ್ಲ ಭಾನುವಾರ ಭಾನುವಾರ ಇಲ್ಲ ಇಲ್ಲ ಹಾಗೆ ಇಲ್ಲ ದುರ್ಗಡೆ ओके इलेन मगन ऋषभ लग्न खंडित ऋषभ लग्न हुटो चंद्र मत गुरी सिखाप्ट राजयोग ऋषभ लग्न हुटे ते बेग डेतर ऋषभ लग्न यारे मगु जनन इवतु कान कटिंग शापे हे खंडित आवु ऋषभ लग्न ना नि ते हादे दर्शन ऋषभ लग्न खंडित जातकगे ऋषभ लग्न भाला ते ऋषभ लग्न जनन ತಂದೆಗೆ ಆಯಸ್ ಕಮ್ಮಿ ಆಗುತ್ತೆ ಸಾಕಷ್ಟು ಜನ ನಾನು ಋಷಭ ಲಗ್ನ ನಮ್ಮ ತಂದೆನೂ ಕೂಡ ನಾನು ಕಳ್ಕೊಂಡಿದ್ದೆ ನಾನು ಋಷಭ ಲಗ್ನನೇ ಹಾ ಸರ್ ಏನಲೇ ಹಾ ಹಾಗಾಗಿ ನಾನು ಯಾವಾಗ ನೋಡಿ ನಾನು ಹೇಳಿದೆ ಮನ್ನೆ ಚಂದ್ರ ನಾನು ಸುಮ್ಮನೆ ಶನಿ ನಕ್ಷತ್ರ ಕಟಕ ರಾಶಿಯಲ್ಲಿ ಆಗುತ್ತೆ ಅಂತ ಹೇಳ್ತಿದ್ದೆ ನೋಡಿ ಇವತ್ತು ಸುಮ್ಮನೆ ನೋಡಣ ಅಂತ ಅರ್ಜುನ್ ಸರ್ಜನ್ ಅವರ ಜಾತಕ ಆಗ್ತಾಗ ಯಾವುದು ಮಕರ ರಾಶಿ ಶ್ರವಣ ನಕ್ಷತ್ರ ಧ್ರುವನು ಕೂಡ ನನ್ನ ಅತ್ತ ಜಾತಕ ಕೇಳಿ ಧ್ರುವನು ಕೂಡ ಮೀನ ರಾಶಿ ಅದರಲ್ಲಿ ಪುಷ್ಯ ಉತ್ತರಭಾದ ನಕ್ಷತ್ರ ಶನಿ ನಕ್ಷತ್ರ ಚಂದ್ರ ನಕ್ಷತ್ರ ವೆರಿ ಡೇಂಜರ್ ಅಂತ ಹೇಳಿದ್ರು ಅವರು ತಾಯಿನ ಕಳ್ಕಂದ್ರಲ್ಲ ನಾನು ಹೇಳ ಬಾಳ ಚೆನ್ನಾಗಿಲ್ಲ ಮೂರು ನಕ್ಷತ್ರ ಸ್ಟಾರ್ಟ್ ಮಾಡಿದ ಅದು ನಡೆದ ಹೋಯ್ತಲ್ಲ ಇವತ್ತು ಕೂಡ ಯಾರೋ ಒಬ್ಬ ನನ್ನ ಫೇಸ್‌ಬುಕ್ ಅಲ್ಲಿ ಒಬ್ಬರು ಜೆಡಿಎಸ್ ಆಫೀಸ್ ಇಂದ ಹಾಕಿದ್ದಾರೆ ಇವತ್ತು ಕೂಡ ಒಬ್ಬರು ಯಾರೋ ಬಾಳ ಮುಖ್ಯವಾದ ವ್ಯಕ್ತಿ ಡೆತ್ ಆಗಿದೆ ಅಂತ ಇವತ್ತು ಮೂರಶರ ನಕ್ಷತ್ರ ಇವೆಲ್ಲವೂ ನಿಜ ಆಗುತ್ತೆ ಯಾಕಂದ್ರೆ ನನ್ನ ಮಾತು ಓದು ಸೂಪರ್ ಆಗಿರುತ್ತೆ ಲಗ್ನದಲ್ಲಿ ಗುರು ಚಂದ್ರ ಇರೋ ದೊಡ್ಡ ರಾಜಯೋಗ ಬುಧ ಶುಕ್ರ ಇರೋ ರಾಜಯೋಗ ತುಂಬಾ ಚೆನ್ನಾಗಿದೆ ಭವಿಷ್ಯ ಚೆನ್ನಾಗಿದೆಯಾ ಗುರುಗಳೇ ಬಾಳ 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 ಚೆನ್ನಾಗಿದೆ ಅದ್ಭುತವಾದ ಜಾತಕ ರೋಹಿಣಿ ನಕ್ಷತ್ರ ಏನು ಹಿಂಗ ಅಂತಾರೆ ಬಾಳ ಚೆನ್ನಾಗಿದೆ ಜಾತಕದಲ್ಲಿ ತುಂಬಾ ವೈಬ್ರೇಷನ್ ಆದರೆ ಯಾವಾಗಲೂ ಕೂಡ ಋಷಭ ಲಗ್ನಕ್ಕೆ ರಾಹು ದಶೆ ನಡೆಯಬೇಕು ತಂದೆ ಇರಲ್ಲ ಅಂತ ಹೇಳುತ್ತೆ 2020 ಇಂದ 2041 ವರೆಗೂ ರಾಹು ದಶೆ ನಡೆಯುತ್ತೆ ನನಗೂ ಕೂಡ ರಾಹು ದಶೆಲೇನೇ ತಂದೆ ಕಳ್ಕೊಂಡಿದೆ ಇವಾಗಲೂ ಅಷ್ಟೇ ನನಗೆ ಇವಾಗ ಶನಿ ಗುರುದಶೆ ಮುಗಿದು ಶನಿ ದಶೆ ನಡೆಯುತ್ತೆ ಹಾಗಾಗಿನೇ ದರ್ಶನರಿಗೂ ಅಷ್ಟೇ ಇವಾಗ ಗುರುದಶೆ ಎಂಡಿಂಗ್ ಅಲ್ಲಿ ಇದ್ದಾರೆ ಸುದೀಪ್ ಕೂಡ ಗುರುದಶೆ ಎಂಡಿಂಗ್ ಅಲ್ಲಿ ಇದ್ದಾರೆ ಹಾಗಾಗಿನೇ ಗುರುದಶೆ ಎಂಡಿಂಗ್ ಅವರಿಬ್ಬರಿಗೂ ಸಕ್ಸೆಸ್ ಕೊಡುತ್ತಾ ಫೇಲ್ಯೂರ್ ಕೊಡದಂತ ವೇಟಿಂಗ್ ಕಾಯ್ತಾ ಇದೀನಿ 28ನೇ ತಾರೀಕು ಪಿಕ್ಚರ್ನ ವೇಟಿಂಗ್ ಕಾಯ್ತಾ ಇದೀನಿ ಅದಾದ ಮೇಲೆ ದರ್ಶನ್ ಪಿಕ್ಚರ್ ವೇಟಿಂಗ್ ಕಾಯ್ತಾ ಇದೀನಿ ನನ್ನ ಕೈಲಿ ಆಗೋಷ್ಟು ನಾನು ಕ್ಲೂ ಕೊಟ್ಟಿರ್ತೀನಿ ಯಾಕಂದ್ರೆ ನಾನು ಯಾವಾಗಲೂ ಸಬ್ಜೆಕ್ಟ್ ಮೇಲೆ ಗಮನ ಇಟ್ಟಿರ್ತೀನಿ ಇದೇ ತಿಂಗಳಲ್ಲಿ ಒಂದು ಕೂಡ ನೆಟ್ ನ್ಯೂಸ್ ಬಂದಿಲ್ಲ 100% ಈ ತಿಂಗಳನ್ನು ನಾನು ಪರ್ಟಿಕ್ಯುಲರ್ಗೆ 10ಕ್ಕೊಂದು ಲೈವ್ ಮಾಡಿದೆ ನಾನು ಲೈವಲ್ಲಿ 28ನೇ ತಾರೀಕು ಒಂದು ಸೇಲಮ್ಮಲ್ಲಿ ಹೋಟೆಲ್ ಕೂತ್ಕೊಂಡು 10ಕ್ಕೊಂದು ಪ್ರೋಗ್ರಾಮ್ ಮಾಡಿದೆ ಆ ಪ್ರೋಗ್ರಾಮ್ ಮಾಡಬೇಕಾದ್ರೆ ಸಾಕಷ್ಟು ನನಗೆ ಹೇಳಕ್ಕೆ ಬೇಜಾರಾಗಿ ಹೇಳ್ತಾ ಇದ್ದೀನಿ ಲೇಟಾಗಿ ಹೇಳ್ತೀನಿ ನಾನು ಅದೇ ಎಷ್ಟು ಎಲ್ಲ ನಾನು ಹೇಳಿದ್ದು ಒಂದು ಕೂಡ ಈ ತಿಂಗಳಲ್ಲಿ ಮಿಸ್ ಆಗಲ್ಲ ಒಂದು ಉಲ್ಕಡ್ಡಿನೂ ಕೂಡ ಪ್ರಪಂಚದಲ್ಲಿ ಆ ಶ್ರೀಲಂಕಾ ದಿಕ್ಕಾಪಳ ಇರೋದಕ್ಕೆ ಸತ್ತಿರೋದಕ್ಕೆ ಎಲ್ಲದಕ್ಕೂ ಅನ್ವಯಿಸಿದೆ ಅಷ್ಟು 28ನೇ ತಾರೀಕು ನಾನು ಓನ್ ಪೇಜಲ್ಲಿ ಪ್ರೆಡಿಕ್ಷನ್ ಮಾಡಿದ್ದೆ ಸೂಪರ್ ಸಕ್ಸಸ್ಸನ್ನು ಕಾಣುತ್ತೆ ತಂದೆಗೆ ಒಂದು ಆಯುಸ್ ಹೋಮ ಮಾಡಿಸಿ ಯಮುನ್ ಟೆಂಪಲಲ್ಲಿ ಮಾಡಿಸಿ ನೋಡೋಣ ಯಮಧರ್ಮರ ಡಿಸ್ಕೌಂಟ್ ಕೊಡ್ತಾನೆ ಕಾದು ನೋಡ್ತೀನಿ ಒಳ್ಳೆಯದಾಗಲಿ ಓಕೆ ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಮತ್ತೊಬ್ಬರು ಕಾಲರ್ ಕೂಡ ರೆಡಿ ಇದ್ದಾರೆ ಋಣ ಅಂಜು ಕರೆ ಮಾಡಿದ್ದಾರೆ ನಮಸ್ತೆ ನಮಸ್ತೆ ಮೇಡಂ ಯಾರ ಬಗ್ಗೆ ಕೇಳಬೇಕು ನನ್ನ ಬಗ್ಗೆ ಕೇಳಬೇಕು ಮೇಡಂ ಓಕೆ ಅಮ್ಮ ನಿಮ್ಮ ನಕ್ಷತ್ರ ರಾಶಿ ಗೊತ್ತಿದ್ಯಾ ಮೇಷ ರಾಶಿ ಡೇಟ್ ಆಫ್ ಬರ್ತ್ 28 ಮಾರ್ಚ್ 2002 ನಕ್ಷತ್ರ ನಕ್ಷತ್ರ ಗೊತ್ತಿಲ್ಲ ಮೇಡಂ ಓಕೆ ಹುಟ್ಟಿದ ದಿನಾಂಕ ಇನ್ನೊಮ್ಮೆ ಹೇಳಿ ಮೇಡಂ 28 ಮಾರ್ಚ್ 2002 ಹುಟ್ಟಿದ ಸಮಯ ಬೆಳಿಗ್ಗೆ ಟೈಮ್ ಗುರುವಾರ ಮಾರ್ಚ್ 3 ಹೌದು ಟೈಮಿಂಗ್ಸ್ ಹೇಳವಾ ಸರ್ ಟೈಮಿಂಗ್ಸ್ 9 ರಿಂದ 10 ಗಂಟೆ ಮಧ್ಯೆ ಸರ್ ಹೌದು ಯಾರು ಇದ್ದಾರೆ ಮನೆಯಲ್ಲಿ ಇಲ್ಲ ಸರ್ ನಾವೇ ಇರೋದು ಹೌದಾ ಏನು ಕೇಳಬೇಕು ಅಂತ ಇದೆ ಯಾಕೆ ಕೇಳಬೇಕು ಅಂತ ಇದೆ ಏನು ಎಷ್ಟು ವರ್ಷ ನಿಮಗೆ ಇವಾಗ ಎಜುಕೇಶನ್ ಬಗ್ಗೆ ಕೇಳಬೇಕು ಅಂತ ನಂದು ಇವಾಗ ಎಷ್ಟು ವರ್ಷ 20 ಸರ್ ಇವಾಗ ನಿಮಗೆ ಎಷ್ಟು ವರ್ಷ ಇವಾಗ ನನಗೆ 20 ವರ್ಷ ಸರ್ ಇವಾಗ 20 ವರ್ಷನಾ ಇವಾಗ ನಾನು ನಿನ್ನ ಮಾತು ಕೇಳ್ತೀನಿ ಎಜುಕೇಶನ್ ಹೆಂಗಿದೆ ಆ ಸರ್ ಚೆನ್ನಾಗಿದೆ ಸರ್ ಇವಾಗ ಸೆಕೆಂಡ್ ಇಯರ್ ಕಂಪ್ಲೀಟ್ ಆಗಿ ಡಿಗ್ರಿಗೆ ಹೋಗ್ತಿದ್ದೀನಿ ಸರ್ ಎಷ್ಟು ಆಗಿದೆ SLC ಇದೆ SLC ಅಲ್ಲಿ ಸರ್ 509 ಪರಿವರ್ತನೆ ಸೂರ್ಯ ಗ್ರಹನ ಇದೆ ಗವರ್ನಮೆಂಟ್ ಕೆಲಸ ಸಿಗುತ್ತೆ ಬೆವರು ಜಾಸ್ತಿ ಬರಬಹುದು ಬೆವರು ಬರುತ್ತಾ ಕೈ ಏನಾದ್ರು ಬೆವರು ಯಾವಾಗಲೂ ಬೆವರು ಬರಲ್ವಾ ಗಾಬರಿ ಆದಾಗ ಬೆವರು ಬರಲ್ವಾ
ಅದನ್ನೇ ಲಗ್ನದಲ್ಲಿ ರಾಹು ಮತ್ತೆ ಶನಿ ಇದ್ರೆ ಬೆವರು ಬರುತ್ತೆ ಹಾಗಾಗಿ ಲಗ್ನ ಲಗ್ನಾಧಿಪತಿ 12ನೇ ಮನೆಯಲ್ಲಿ ಇದ್ದಾರೆ ಕುಜನ ಜೊತೆ ಇದ್ದಾರೆ ನಿಮ್ಮ ಜಾತಕ ತುಂಬ ಚೆನ್ನಾಗಿದೆ ಬಹಳ ಬ್ಯೂಟಿಫುಲ್ ಜಾತಕ ಅಂತ ಹೇಳುತ್ತೆ ದೇವರು ನಿಮ್ಮ ತುಂಬ ಚೆನ್ನಾಗಿ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಾನೆ ಲೈಫಲ್ಲಿ ಪೂರ್ತಿ ಚೆನ್ನಾಗಿ ಸೆಟ್ಲ್ ಆಗ್ತೀಕ ನಾವು ಒಳ್ಳೆದಾಗಲಿ ಓಕೆ ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಗುರುಜಿ 25ನೇ ತಾರೀಕು ಹುಟ್ಟಿದವರ ಭವಿಷ್ಯ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿ 25 ತುಂಬ ಚೆನ್ನಾಗಾಗುತ್ತೆ 25ನೇ ತಾರೀಕು ಮಿಲಿಟರಿ ಕೆಲಸ ಪೊಲೀಸ್ ಕೆಲಸ ತುಂಬ ಚೆನ್ನಾಗಾಗುತ್ತೆ ಅದೇ ರೀತಿಯಲ್ಲಿ ಕರಾಟೆ ಕುಂಪುಗಳು ತುಂಬ ಚೆನ್ನಾಗಿ ಬರುತ್ತೆ ಹೆಲ್ತ್ ಮತ್ತೆ ಮೆಡಿಕಲ್ ಅಂದ್ರೆ ಕಾಲೇಜ್ ಮೆಡಿಕಲ್ ಕಾಲೇಜ್ ಕಟ್ಟೋದು ಸ್ಕೂಲ್ ಕಟ್ಟೋದು ಸಾಕಷ್ಟು ಸಕ್ಸೆಸ್ ಅನ್ನು ಕೊಡುತ್ತೆ 25ನೇ ತಾರೀಕು ಸಾಕಷ್ಟು ದಪ್ಪ ಆದ್ರೆ ಅಲ್ಪಾಯಸ್ಸಿನಲ್ಲಿ ಖಂಡಿತಲ್ಲ ಕೂಡ ಕಾಯಿಲೆ ಬಿದ್ದು ಕಿಡ್ನಿ ಫೇಲ್ಯೂರ್ ಆಗೋದು ಕಣ್ಣು ಕಾಣದಲ್ಲಿ ಇರೋದು ಮತ್ತೆ ಹೃದಯಾಘಾತ ಆಗೋದು ಮತ್ತೆ ಸಾಕಷ್ಟು ನಡೆಯಕಾಗದಿರಂತ ಸಂಕಟಗಳನ್ನು ಅನುಭವಿಸ್ತಾ ಹೋಗ್ತಾರೆ 25ನೇ ತಾರೀಕು ತುಂಬಾ ಸಾಕಷ್ಟು ದಪ್ಪ ಆಗಬಾರದು ತುಂಬಾ ಪ್ರಾಬ್ಲಮ್ ಅನುಭವಿಸ್ತಾರೆ 25ನೇ ತಾರೀಕು ಕುಳ್ಳು ಗುಟ್ಟಿದ್ರೆ ಖಂಡಿತಲ್ಲ ಕೂಡ ಸಾಕಷ್ಟು ಕಷ್ಟವನ್ನು ಅನುಭವಿಸಬೇಕಾಗುತ್ತೆ ಅಲ್ಪಾಯಸ್ಸನ್ನು ಅನುಭವಿಸ್ತಾರೆ ಕುಳ್ಳು ಗುಟ್ಟಿದ್ರೆ ಸಾಕಷ್ಟು ಕುಳ್ಳ ಹುಟ್ಟಿದ್ರೆ ತಂದೆ ತಾಯಿನ ಕಳ್ಕೊಳ್ಳೋದು ಇಲ್ಲ ಅಲ್ಪಾಯಸ್ಸ ಆಗೋದು 25ನೇ ತಾರೀಕು ಕುಳ್ಳ ಆದರೆ ಇಷ್ಟೊಂದು ಪ್ರಾಬ್ಲಮ್ ಬರುತ್ತೆ ದಪ್ಪ ಆದರೆ ಖಂಡಿತಲ್ಲ ಕೂಡ ತುಂಬ ಹೆಲ್ತ್ ಪ್ರಾಬ್ಲಮ್ ಸಾಕಷ್ಟು ಪ್ರಾಬ್ಲಮ್ಸ್ ಆಗಿರ್ತೀರ ಆದರೆ ಸಕಲ ಸಂಪತ್ತು ಐಶ್ವರ್ಯವನ್ನು ತುಂಬ ಚೆನ್ನಾಗಿ ಸಂಪಾದನೆ ಮಾಡ್ತೀರ ಒಂದೇ ಮೀಡಿಯಂ ಒಳ್ಳೆ ಹೈಟ್ ಇದೆ ಖಂಡಿತಲ್ಲ ಕೂಡ ದೇಶದಲ್ಲಿ ತುಂಬ ಉನ್ನತ ಸ್ಥಾನ ಪ್ರೈಮ್ ಮಿನಿಸ್ಟರ್ ಕೂಡ ಆಗಬಹುದು ಖಂಡಿತಲ್ಲ ಕೂಡ ಈ ಡೇಟಲ್ಲಿ ಪ್ರೈಮ್ ಮಿನಿಸ್ಟರ್ ಕೂಡ ಹುಟ್ಟಿದ್ದಾರೆ ತುಂಬ ಸಾಧನೆ ಮಾಡಿರೋ ಹುಟ್ಟಿದ್ದಾರೆ ಸಾಕಷ್ಟು ವೈಬ್ರೇಷನ್ ಈ ಡೇಟರ್ಗೆ ತುಂಬ ಚೆನ್ನಾಗಿ ಮಿಲಿಟರಿ ಪೊಲೀಸ್ ಎಲ್ಲ ಸಕ್ಕತ್ತಾಗುತ್ತೆ ಒಳ್ಳೆ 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 ಸಂಗಾತಿ ಸಿಗ್ತಾರೆ ಖಂಡಿತಲ್ಲ ಕೂಡ 25 ಒಳ್ಳೆ ಸಂಗಾತಿ ಸಿಗ್ತಾರೆ ತುಂಬ ಸಾಫ್ಟ್ನೆಸ್ ಗುಣಗಳು ಜಾಸ್ತಿ ಇರುತ್ತೆ ಜ್ಞಾನದ ಗುಣಗಳು ಜಾಸ್ತಿ ಇರುತ್ತೆ ಇವರ ಲೈಫಲ್ಲಿ ಸಾಕಷ್ಟು ಬಹಳ ವೈಬ್ರೇಷನ್ ಇರುವಂಥ ಲಕ್ಕಿ ನಂಬರ್ಸನ್ನು ಅತಿ ಹೆಚ್ಚು ಫಾಲೋ ಮಾಡಿದಾಗ ತುಂಬ ಲಕ್ಕನ್ನು ಕೊಡುತ್ತೆ ಇವರಿಗೆ ಯಾವಾಗಲೂ ಕೂಡ 5 ತುಂಬ ಲಕ್ಕನ್ನು ಕೊಡುತ್ತೆ 14ನ ನಂಬರ್ಸ್ ಯಾವಾಗಲೂ ತುಂಬ ಫೇವ್ರೇಟ್ ನಂಬರ್ಸ್ ಆಗುತ್ತೆ 5 ಅನ್ನೋ ನಂಬರ್ಸ್ ಜಗತ್ತಿನಲ್ಲಿ 5 ಒಂದೇನೇ ಪ್ರಪಂಚದಲ್ಲಿ ಎಲ್ಲ ನಂಬರ್ ಜೊತೆ ರಿಲೇಷನ್ಶಿಪ್ ಮಾಡುತ್ತೆ 5ನೇ ತಾರೀಕು ಯಾವಾಗಲೂ ಕೂಡ ತುಂಬ ಲಕ್ಕಿ ನಂಬರ್ಸ್ ಹಾಗಾಗಿ 5 ಜಗತ್ತಿನಲ್ಲಿ ತುಂಬ ತುಂಬ ಪವರ್ಫುಲ್ ಆಗಿರುತ್ತೆ ಇವರಿಗೆ 1 2 4 6 ಎಲ್ಲ ತುಂಬ ಲಕ್ಕಿ ನಂಬರು